ಕೊಡದಿನ ಒಂದು ರಿಸರ್ಚ್, 25 ವರ್ಷದ ರಿಸರ್ಚ್. ಒಬ್ಬ ವ್ಯಕ್ತಿ, ಸಾಧಾರಣ ವ್ಯಕ್ತಿ, ಒಬ್ಬ ಶ್ರೇಷ್ಠ ವ್ಯಕ್ತಿ, ಮಹಾತ್ಮ ಹೇಗೆ ಆಗ್ಬೋದು ಅನ್ನೋ ಒಂದು ಇದರಲ್ಲಿ ಇದರ ಚಾಪ್ಟರ್ಸ್ ಹೇಳಿದ್ರೆ ಎಷ್ಟು ಇದಾಗುತ್ತೆ ಅಂತ ಫಿಲ್. ಕನಸು ನನಸು ಚಾಪ್ಟರ್, ಗುರು ಗುರಿ, ತೆರೆದ ಕಣ್ಣಿನ ಮಹತ್ವ, ಖಾಲಿ ನೀಲಿ ಆಕಾಶಗಳ ಸರಿ, ಕಟ್ಟಿ ಕಾಡುಗಳಾಗಿರಲಿ, ಆತ್ಮವಿಶ್ವದ ಚಮತ್ಕಾರ, ಮಾತೇ ಮೂರ್ತಿ. ಈ ಸ್ಪೀಕಿಂಗ್, ನಾವು ಪಬ್ಲಿಕ್ ಸ್ಪೀಕಿಂಗ್ ಬಗ್ಗೆ ಹೇಳಿದ್ರೆ ಅದಕ್ಕೊಂದು ಚಾಪ್ಟರ್ ಇದೆ, ಆಲಿಸುವ ಕಲೆ. ಆಲಿಸುವ ಕಲೆ, ಆಲಿಸೋದು ಒಂದೇನು ಸಲಕೆ ಹೇಳಲ್ಲ, ಹೊಟ್ಟೆ ಹಚ್ಚಿದ್ದಾರೆ ಏನು ಮಾಡೋದು. ಪಾಠ ಮಾಡೋವಾಗ ಯಾರು ಕರೆಕ್ಟಾಗಿ ಕೇಳಿಸ್ಕೊಂಡಿರ್ತಾರೆ ಬೇಕಾದ್ರೆ ಕೇಳಿ, ಅವರೇ ಕೇಳಿ ಚೆನ್ನಾಗಿ ಮಾಡೋದು. ಯಾವಾಗ ಪಾಠ ಮಾಡೋವಾಗ ಹೋಗ್ಬಿಟ್ಟು ತಾನೇ ಏನೋ ಫೈಂಡ್ ಔಟ್ ಮಾಡೋಕೆ ಹೋಗ್ತೀರ. ಈಗ ಮ್ಯಾಥಮೆಟಿಕ್ಸ್ ಹೇಳ್ಕೊಡೋವಾಗ ಇಲ್ಲಿರ್ಬೇಕು ಅಟೆನ್ಷನ್, ಪಕ್ಕದಲ್ಲಿ ಯಾವುದೋ ವಾಸನೆ ಬರ್ತಾ ಇದೆ, ಒಗ್ಗರಣೆ ಹಾಕ್ತಾ ಇದ್ದಾರೆ, ಓಹೋ ಜಿಲೇಬಿ ಮಾಡ್ತಾ ಇದ್ದಾರೆ, ಜಾಮೂನ್ ಮಾಡ್ತಾ ಇದ್ದಾರೆ, ಏನು ಎಷ್ಟು ಸಿಗುತ್ತೋ ಅಥವಾ ನನಗೆ ಇರುತ್ತೋ ಇರೋಲ್ವೋ. ಒತ್ತಡ ಮುಕ್ತರ ಆಗಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟು, ತಂಡದ ಶಕ್ತಿ, ಟೀಮ್ ವ್ಯಕ್ತಿ, ಸಮಯ ಪ್ರಜ್ಞೆ, ಟೈಮ್ ಮ್ಯಾನೇಜ್ಮೆಂಟ್, ಮಾನವೀಯ ಸಂಬಂಧಗಳು, ಹ್ಯೂಮನ್ ರಿಲೇಷನ್, ಐಶ್ವರ್ಯ ಪ್ರಜ್ಞೆ, ನಿರ್ಧಾರಗಳು ತಗೊಳ್ಳೋದು ಹೇಗೆ, ಹೀಗೆ ಹೋಗ್ತಾ ಹಾಗೆ ವಿಶಿಷ್ಟವಾಗಿ ನಾನು ಇದು ಇಂಗ್ಲೀಷ್ ಕೂಡ ನಾನು ಮಾಡಿದೆ. ನಾನು ಮೂರು ಭಾಷೆಯಲ್ಲಿ ಓದ್ತೀನಿ, ಯಾವ್ಯಾವ ಇಂಗ್ಲೀಷ್, ಇಂಗ್ಲೀಷ್, ಕನ್ನಡ ಮತ್ತು ಹಿಂದಿ. ಹಿಂದಿ ಬರ್ತಾ ಎಷ್ಟಕ್ಕೆ ಬರ್ತಾ ಬರ್ತಾ ಬರಲ್ಲ, ನಾರ್ತ್ ಇಂಡಿಯಾದಲ್ಲ ತುಂಬ ನಾನು ಓಡಾಡ್ತಿರ್ತೀನಿ, ಅದಕ್ಕೆ ಹಿಂದಿಗೆ ಚೆನ್ನಾಗಿ ಬರ ಹಿಂದಿನೇ ಮಾತಾಡ್ತೀನಿ, ಸ್ವಲ್ಪ ಕಷ್ಟ ಬರೋದು. ಹಾಗಾಗಿ ಯಾಕೆ ನಾನು ಇದನ್ನೆಲ್ಲ ಹೇಳ್ತಿದ್ದೀನಿ, ಎಲ್ಲಿಯ ಇಂಜಿನಿಯರು, ಎಲ್ಲಿಯ ಪುಸ್ತಕ, ಎಲ್ಲಿಯ ಧ್ಯಾನ, ಎಲ್ಲಿಯ ಭಾಷೆಗಳು ಯಾಕೆ ಕಲಿಬೇಕು? ನನಗೆ ತೆಲುಗು ತೆಲುಗು ಮಾತಾಡೋದು, ಮಲಯಾಳಂ ಯಾಕೆ ಅದು ಖಾಲಿ ಡಬ್ಬ ಕರ್ನಾಟಕ ಹೇಳ್ತಾ ಇರ್ತದೆ. ಹಾಗಾಗಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ನಿಮ್ಮಾಗೆ ಒಬ್ಬ ಸ್ಟೂಡೆಂಟ್ ಆಗಿದ್ದೆ, ಅವರು ಕೂಡ ನಿಮ್ಮ ಜಾಗದಲ್ಲೇ ಕೇಳಿ ಇಲ್ಲ ಮೇಡಮ್, ಇವರ ಅವ್ರ ಟೀಚರ್ ಆಗಬೇಕು, ಇನ್ನು ಮುಂದಿಗೆ ಟೀಚರ್ ಆಗಬೇಕು ಟೀಚರ್ ಆಗಿ ಶುರು ಮಾಡಿದ್ರು, ಎಲ್ಲೋ ಹೆಂಡಾಗಿಲ್ಲ, ರಾಜಕೀಯ ವ್ಯಕ್ತಿಗಳಾಗಿರ್ತಾರೆ, ಲಾಯರ್ ಆಗಿ ಶುರು ಮಾಡಿದ್ರು, ಮುಖ್ಯಮಂತ್ರಿಗಳಾಗಿರ್ತಾರೆ, ಅರ್ಥ ಆಯ್ತು. ಸೊ ಇದು ಸ್ಟಾರ್ಟಿಂಗ್ ಉದ್ಯೋಗ ಅನ್ನೋದು ಯಾಕೆ ಇರುತ್ತೆ, ಉದ್ಯೋಗ ಸ್ತ್ರೀ ಪುರುಷ ಲಕ್ಷಣ ಅಂತ ಚೇಂಜ್ ಮಾಡಿದ್ದೀನಿ, ಪುರುಷ ಲಕ್ಷಣ ಏ ಉದ್ಯೋಗ ಉದ್ಯೋಗ ಇಲ್ಲಾಂದ್ರೆ ಏನ್ ಮಾಡ್ತೀರ, ಮನೆ ಕುತ್ಕೊಂಡು ಅಲ್ಲೊಂದು ಇನ್ನೊಂದು ಬರ್ತಿರ್ತಲ್ಲ, ಕೆಲಸಕ್ಕೆ ಬಾರ್ದಾರ ಟಿ ವಿ ನೋಡ್ಕೊಂಡು ರಿಮೋಟ್ ಬೇರೆ ಇದೆ, ಇನ್ನೊಬ್ಬರಿದೆ ಕಳ್ಳ ಹೊರಡಿ ಸರಿ ಚಕ್ರವರ್ತಿ ಮೂರೇ ಸರಿ ಕಡ ನೀವು ಟಿ ವಿಲಿ ಬನ್ನಿ, ಅದು ಇಂಪಾರ್ಟೆಂಟ್, ನಿಮ್ ನಿಮ್ ಇಂಟರ್ವ್ಯೂ ಟಿ ವಿಲಿ ಬರ್ಬೇಕು, ಅದನ್ನು ವಿಜುಲೈಸ್ ಮಾಡಿ ಕೆಲಸ ಕಾಣಿ. ಅಬ್ದುಲ್ ಕಲಾಂ ಒಂದು ಮಾತಾಡ್ತಾರೆ, ಕಣ್ಣಲ್ಲಿ ಕನಸಿರಲಿ, ಹೊಟ್ಟೆಯಲ್ಲಿ ಬೆಂಕಿ ಇರಲಿ, ಕಣ್ಣಲ್ಲಿ ಕನಸಿರಬೇಕು, ಆದರೆ ತಿರುಕರ ಕನಸು ರಾಜ ಆಗುತ್ತೆ, ಮಾಲೆ ಹಾಕ್ಬಿಟ್ಟು ಆಗೋಯ್ತು ಅಲ್ವಾ, ಕರೆಕ್ಟಾ? ಸೊ ವಾಟ್ ಯು ಶುಡ್ ಡು ಈ ಪ್ರಾಬ್ಲಮ್ ಅದು.